ಮತ್ತೆ ನನ್ನ ಶ್ರೀಮತಿ ಎಲ್ಲಿಗೂ ಕೂಡ ಅವ್ರನ್ನ ಮಕ್ಕಳನ್ನ ಕರ್ಕೊಂಡು ಹೋಗೋದೇ ಬೇಡ, ನೀನು ಹೊರಗಡೆ ಬರೋವರೆಗೂ ಕೂಡ ಅವರು ಮನೆಯಲ್ಲಿ ಸ್ಕೂಲು ಮತ್ತು ಸ್ಕೂಲಲ್ಲಿ ಎಷ್ಟೋ ಘಟನೆಗಳು, ಚಿಕ್ಕ ಮಕ್ಕಳಾಗಿದ್ದರು ಆ ಮಕ್ಕಳು ಕೂಡ ಬೇರೆ ಮಕ್ಕಳು ಕೂಡ ಗೊತ್ತಾಗಿಲ್ಲ, ಏನು ನಿಮ್ಮ ತಂದೆ ಜೈಲಿಗೆ ಹೋಗಿದ್ದಾರಂತೆ, ನಿಮ್ಮ ತಂದೆ ಜೈಲಿಗೆ ಹೋಗಿದ್ದಾರಂತೆ, ಏನು ಮಾಡಿದೆ ಅಂತ ಕೇಳಿದಾಗ ಆ ಮಕ್ಕಳಿಗೆ ಉತ್ತರ ಹೇಳೋದಕ್ಕೆ ಬಹಳ ಸಮಯ ಆಯಿತು. ಸೊ ಆ ಮಾನಸಿಕವಾಗಿ ಅವರು ಏನು ವೇದನೆ ಅನುಭವಿಸಿದ್ದಾರೆ ಅದೆಲ್ಲವುದನ್ನು ಕೂಡ ನಾನು ಭಾರತೀಯ ಜನತಾ ಪಕ್ಷಕ್ಕೋಸ್ಕರ ಇಡೀ ನನ್ನ ವ್ಯಾಪಾರ ವ್ಯವಹಾರಗಳು ಎಲ್ಲವುದನ್ನು ಕೂಡ ನಾನು ಬದಗಿಟ್ಟು ಇವತ್ತು ನಾನೇನು ದುಡಿದಿದ್ದೇನೋ ಅದರ ಪ್ರತಿಫಲನ ಅನ್ನೋದು ನನಗೆ ಗೊತ್ತಾಗಿಲ್ಲ. ಅದೇ ಒಂದು ರೀತಿಯಲ್ಲಿ ಈ ಸಂದರ್ಭದಲ್ಲಿ ನಾನು ನನ್ನ ಶ್ರೀಮತಿಗೆ ಅಭಿನಂದನೆಗಳನ್ನ ನಾನು ವೈಯಕ್ತಿಕವಾಗಿ ಮನೆಯಲ್ಲೇ ನಾನು ಹೇಳ್ಬೋದು. ಆದರೆ ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ನಾನು ಹೇಳಬಯಸಿದ್ದೇನೆ ಅಂತಂದರೆ, ಒಬ್ಬ ಹೆಣ್ಮಗಳು ಅಂತಂದರೆ ಇವತ್ತು ನಾವು ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಝಾನ್ಸಿ ಲಕ್ಷ್ಮೀಬಾಯಿ ಅವರೆಲ್ಲರೂ ನೋಡ್ತೀವಿ. ನಾವು ದೇಶಕ್ಕೋಸ್ಕರ ಸ್ವಾತಂತ್ರ್ಯ ಸಮರವನ್ನು ಮಾಡಿರುವಂಥ ದೊಡ್ಡ ದೊಡ್ಡ ಹೆಣ್ಮಕ್ಕಳು, ಅವ್ರ ಜೊತೆ ನಾನು ಹೊಂದಿಸ್ಕೊಳ್ಳೋದಕ್ಕೆ ನಾವು ಹೋಗೋದಿಲ್ಲ. ಕಷ್ಟದಲ್ಲಿ ಗಂಡ ಇರುವಂಥ ಟೈಮ್ನಲ್ಲಿ ಹೆಂಡತಿ ಹೇಗಿರಬೇಕು, ಯಾವ ರೀತಿ ನಡ್ಕೊಳ್ತಾ ಇಲ್ಲ ಅನ್ನೋದಕ್ಕೆ ನನ್ನ ಹೆಂಡತಿನೇ ನನಗೆ ಸಾಕ್ಷಿ. ಮತ್ತು ಸಾಕಷ್ಟು ಜನರಿಗೆ ಬರೋ ದಿವಸಗಳಲ್ಲಿ ಯಾವುದೇ ಕಷ್ಟದ ಸ್ಥಿತಿಯನ್ನು ಯಾವ ರೀತಿ ನಿಭಾಯಿಸಿಕೊಂಡು ನಾವು ಬದುಕಬೇಕು ಅನ್ನೋದಕ್ಕೆ ನನ್ನ ಹೆಂಡತಿ ಒಂದು ಸಾಕ್ಷಿ ಅಂತೇಳಿ ಹೇಳಿ ತಮ್ಮ ಮೂಲಕ ನನ್ನ ಶ್ರೀಮತಿಗೂ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ನಾನು ಹೇಳಬಯಸ್ತೇನೆ. ನಾನು ಆ ನಂತರ ದಿನಗಳಲ್ಲಿ ತಮಗೆ 2018 ನಾನು ಹೊರಗೆ ಬಂದಮೇಲೆ ನಾನು ಇನ್ನೇನು ರಾಜಕೀಯ ಜೀವನಕ್ಕೆ ನಾನು ಪ್ರಯತ್ನ ನಾನು ಮಾಡಲಿಲ್ಲ. ಮಕ್ಕಳು ಅವರ ಆಗುಹೋಗುಗಳು ನಾನು ನೋಡ್ಕೊತ ನಾನು ಕುಂತಿದ್ದೆ. ನಾನು ಆ 2018 ಚುನಾವಣೆಗಳಿಗೋಸ್ಕರ ಸನ್ಮಾನ್ಯ ಅಮಿತ್ ಶಾ ಅವರು ಕರ್ನಾಟಕ ರಾಜ್ಯಕ್ಕೆ ಅವರು 100 ದಿನಗಳ ಪ್ರವಾಸ ಅಂತೇಳಿ ಇಲ್ಲಿಗೆ ಬಂದಿದ್ದರು. ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತೇಳಿ ಅವರು ಘೋಷಣೆ ಮಾಡಿದರು. ಅಷ್ಟೊತ್ತಿಗಾಗಲೇ ಶ್ರೀರಾಮುಲು ಮತ್ತು ಯಡಿಯೂರಪ್ಪ ಅವರೆಲ್ಲರೂ ಕೂಡ BJP ಜೊತೆಯಲ್ಲಿ ಸೇರ್ಕೊಂಡ್ಬಿಟ್ಟು ಸಂಸದರಾಗಿದ್ದರು. ಯಡಿಯೂರಪ್ಪ ಅವ್ರನ್ನ ಮುಖ್ಯಮಂತ್ರಿ ಅಂತೇಳಿ ಪಕ್ಷ ಘೋಷಣೆ ಮಾಡಿದರು. ಬೆಂಗಳೂರಲ್ಲಿ ಮೈಸೂರಲ್ಲಿ ಅವರು ಓಡಾಡುವಂಥ ಸಂದರ್ಭದಲ್ಲಿ ಅಮಿತ್ ಶಾ ಅವ್ರನ್ನ ಪತ್ರಕರ್ತರು ಒಂದು ಪ್ರಶ್ನೆ ಕೇಳ್ತಾರೆ. ಜನಾರ್ದನ್ ರೆಡ್ಡಿ ಅವರ ಪಾತ್ರ ಏನು 2018 ಚುನಾವಣೆಯಲ್ಲಿ ಅಂತೇಳಿ, ಅದಕ್ಕೆ ಅವರೊಂದು ಸಮಾಧಾನವನ್ನು ಹೇಳಿದರು. ವಿ ಆರ್ ನಥಿಂಗ್ ಟು ಡೂ ವಿತ್ ಜನಾರ್ದನ್ ರೆಡ್ಡಿ, ಹೀ ಈಸ್ ನೋ ಮೋರ್ ವಿತ್ BJP ಪಾರ್ಟಿ ಅಂತೇಳಿ ಸನ್ಮಾನ್ಯ ಅಮಿತ್ ಶಾ ಅವರು ಎಲ್ಲ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಅವತ್ತೊಂದು ಮಾತನ್ನು ಹೇಳಿದರು. ಆ ಸಮಯದಲ್ಲಿ ನಾನು ಮನೆಯಲ್ಲೇ ಕೂತ್ಕೊಂಡು TV ನೋಡ್ತಾ ಇದ್ದೀವಿ. ಅಳಿಯ ಮಗಳು ಮಗ ಎಲ್ಲರೂ ಕೂಡ ನಾವು TV ಮುಂದೆ ಕುಂತು ನೋಡ್ತಾ ಇದ್ದೀವಿ. ನಾನು ಕೂಡ ಸರಿಯಾಗಿ ಗಮನಿಸಲಿಲ್ಲ, ಕೆಳಗಡೆ ಸ್ಕ್ರೋಲಿಂಗ್ ಹೋಗ್ತಾ ಇತ್ತು. BJPಗೆ ಜನಾರ್ದನ್ ರೆಡ್ಡಿಗೆ ಯಾವುದೇ ಸಂಬಂಧ ಇಲ್ಲ ಅಂಥೇಳಿ ಕೆಳಗಡೆ ಸ್ಕ್ರೋಲಿಂಗ್ ಹೋಗ್ತಾ ಇದ್ದರೆ ನನ್ನ ಶ್ರೀಮತಿ ಒಂದ್ಸಲ ಅಲ್ಲಿ ನೋಡಿ ನೀನು ಸ್ಕ್ರೋಲಿಂಗ್ ಏನು ಹೋಗ್ತಾ ಇದೆ ಅಂತಂದರು. ನಾನು ನೋಡಿದೆ, ನನ್ನ ಶ್ರೀಮತಿ ಹೇಳ್ತಾ ಇದ್ದರು ನೀನು ಮನೆಯಲ್ಲಿದ್ದಿ, ನೀನು ರಾಜಕೀಯ ಬೇಡ ಅಂತಕೊಂಡು ಬೇಡ ಅಂತ ಅಂದ್ಕೊಂಡು ನೀನು ಮನೆಯಲ್ಲೇ ಇದೆಯಾ, ನೀನು ಯಾರನ್ನು ಹೋಗಿ ನೀನು ಯಾರು ಮನೆ ಬಾಗಿಲಿಗೆ ಹೋಗಿ ಯಾರು ಕಾಲನ್ನು ಇಟ್ಕೊಂಡು ಯಾರು ಮನೆ ಬಾಗಿಲು ಯಾವುದೇ ಪಕ್ಷದ ಬಾಗಿಲು ನೀನು ತಟ್ಟಿ ನಾನು ಈ ಪಕ್ಷಕ್ಕೆ ಬರಬೇಕು, ನನಗೆ ಈ ಹುದ್ದೆ ಬೇಕು ಅಂತ ನೀನು ಕೇಳ್ತಾ ಇಲ್ಲ. ಆದರೂ ಕೂಡ ಇಡೀ ರಾಷ್ಟ್ರ ಮಟ್ಟದಲ್ಲಿ ಇಷ್ಟು ದೊಡ್ಡ ಮನುಷ್ಯ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದಾರೆ, ಯಾರು ಹೇಳಿಸ್ತಾ ಇದ್ದಾರೆ ಅವರಿಂದ ಅನ್ನೋದು ಗೊತ್ತಾಗ್ತಾ ಇಲ್ಲ. ಏನಿದೆಲ್ಲ ಮನೆಯಲ್ಲೂ ಕೂತರೂ ಕೂಡ ಅಪಮಾನಗಳೇನೋ ಅಂತೇಳಿ ಅವರು ತುಂಬ ನೋವು ಪಟ್ಕೊಂಡ್ರು. ನಾನು ಹೇಳಿದೆ, ಜೀವನದಲ್ಲಿ ನಮ್ಮ ಟೈಮ್ ಸರಿ ಇಲ್ಲ ಅಂದಾಗ ಪ್ರತಿಯೊಂದು ಬರ್ತಾನೇ ಇರುತ್ತೆ, ಎಷ್ಟೋ ಸಮಸ್ಯೆಗಳು ಬಂದಿದೆ, ಎಷ್ಟೋ ಅಪವಾದಗಳು ಬಂದಿದೆ, ಅದರಲ್ಲಿ ಏನು ದೊಡ್ಡ ವಿಚಾರ ಏನಲ್ಲ, ಅದೆಲ್ಲವುದನ್ನು ನಾವು ದೇವರಿಗೆ ಬಿಡೋಣ ಅಂತೇಳಿ ನಾನು ಮನೆಯಲ್ಲಿ ಕುಂತಿದ್ದೆ. ನಾನು 2 ದಿವಸಗಳ ನಂತರ ಶ್ರೀರಾಮುಲವರು ದೆಹಲಿಯಿಂದ ನನಗೆ ಫೋನ್ ಮಾಡಿದರು, ಜನಾರ್ದನ್ ನೀನು ಅರ್ಜೆಂಟಾಗಿ ದೆಹಲಿಗೆ ಬರಬೇಕು ಅಂತೇಳಿ. ನಾನು ಯಾಕೆ ಬರೋದು ಶ್ರೀರಾಮುಲು ಅಂತ ಕೇಳಿದಾಗ, ಇಲ್ಲೇ ಇಲ್ಲ, ಅಮಿತ್ ಶಾ ಅವರು ಬರಲಿಕ್ಕೆ ಹೇಳಿದ್ದಾರೆ, ನೀನು ಅರ್ಜೆಂಟಾಗಿ ನೀನು ಬಾ ಅಂತೇಳಿ. ಸೊ ನಾನು ದೆಹಲಿಗೆ ನಾನು ಹೋದೆ. ಹೋದ ಸಂದರ್ಭದಲ್ಲಿ ಅಮಿತ್ ಶಾ ಅವರು, ಶ್ರೀರಾಮುಲವರು, ನಾನು ಭೇಟಿಯಾಗಿದ್ದು ಅವ್ರ ಮನೆಗೆ ನಾನು ಹೋಗಿ ಅಲ್ಲಿ ಕೂತ್ಕೊಂಡು ಮಾತಾಡುವಂಥ ಸಂದರ್ಭದಲ್ಲಿ ಅವರೊಂದು ಮಾತನ್ನು ಹೇಳಿದರು. ನಾನು ಮಾಧ್ಯಮ ಸ್ನೇಹಿತರು ಕೇಳಿದಾಗ ಏನು ಹೇಳಬೇಕು ಅನ್ನೋಂಥ ಒಂದು ಗೊಂದಲದಲ್ಲಿ ನಾನು ಆನ್ಸರ್ ಮಾಡಬೇಕಾಯಿತು. ನಿಮ್ಮ ಮನಸ್ಸಿಗೆ ನೋವಾಗಿರಬೇಕು, ಆದರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳ
ಆಗಬೇಕು ಅನ್ನೋದೇ ನಿಮ್ಮಲ್ಲಿದ್ದರೆ ನಾವು ಸಂಸದರಾಗಿ ಇರುವಂಥ ಯಡಿಯೂರಪ್ಪನವ್ರನ್ನ ವಿಧಾನಸಭೆಗೆ ಕಳಿಸಿ ಅವ್ರನ್ನ ಮುಖ್ಯಮಂತ್ರಿ ಅಂತ ಈಗಾಗಲೇ ಘೋಷಣೆ ಮಾಡಿದ್ದೀವಿ. ನಾನು ನಿಮ್ಮ ಬಗ್ಗೆ ಹೇಳಿಕೆ ಕೊಟ್ಟಿರೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ಒಂದಿಷ್ಟು ಪ್ರಭಾವ ಬೀರಿ ಬಿ ಜೆ ಪಿ ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ ಅಂತೇಳಿ ಕರ್ನಾಟಕ ರಾಜ್ಯದ ಎಲ್ಲ ಹಿರಿಯರು ಯಡಿಯೂರಪ್ಪ ಅವರು ಸೇರಿದಂತೆ ಎಲ್ಲರೂ ಕೂಡ ಹೇಳಿದ್ದಾರೆ. ಸೊ ನಾನು ಆ ಹೇಳಿಕೆಯನ್ನು ಕೊಡಬಾರ್ದಾಗಿತ್ತು. ಆದರೆ ಇವತ್ತು ತಾವು ಭಾರತೀಯ ಜನತಾ ಪಕ್ಷದ ಮೇಲೆ ಮತ್ತು ವಿಶೇಷವಾಗಿ ಶ್ರೀರಾಮುಲ ಮೇಲೆ ನಿಮಗಿರುವಂಥ ಒಂದು ಅನ್ಯೋನ್ಯ ಸಂಬಂಧಗಳು, ಶ್ರೀರಾಮುಲು ಮತ್ತು ನೀವು ಅಂದರೆ ಬೇರೆ ಬೇರೆ ಅಲ್ಲ, ಎರಡು ಆತ್ಮ ಒಂದೇ ದೇಹ ಅನ್ನುವಂಥ ವಿಚಾರಗಳನ್ನ ಎಲ್ಲರೂ ಕೂಡ ನನ್ನ ಹತ್ರ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಶ್ರೀರಾಮುಲು ಅವರು ಕೂಡ ನಾನು ವಿಧಾನಸಭೆಗೆ ಕಳಿಸೋದಕ್ಕೆ ನಾನು ರೆಡಿಯಾಗಿದ್ದೀನಿ. ಕೇವಲ ಯಡಿಯೂರಪ್ಪ ಅವರು ಒಬ್ಬರಿಗೆ ಟಿಕೆಟ್ ಕೊಡಬೇಕಂತಿತ್ತು, ಇವಾಗ ಶ್ರೀರಾಮುಲು ಅವರು ಕೂಡ ನಾವು ಕಳಿಸ್ತೀವಿ. ಇವತ್ತು ನಾನು ಈ ಕೊಟ್ಟಿರುವಂಥ ಒಂದು ಹೇಳಿಕೆಯಿಂದ ತಕ್ಷಣ ನಾನು ನಿಮ್ಮನ್ನು ನಾಳೆನೇ ಪಕ್ಷಕ್ಕೆ ನಾನು ತಗೊಂಡ್ರೆ ಮಾಧ್ಯಮಗಳಲ್ಲಿ 48 ಗಂಟೆಗಳಲ್ಲಿ ಮತ್ತೆ ಜನಾರ್ದನ ರೆಡ್ಡಿನ ಬಿ ಜೆ ಪಿಗೆ ಅನ್ನುವಂಥ ಒಂದು ಹೇಳಿಕೆಗಳು ಬರೋದರಿಂದ ಬಿ ಜೆ ಪಿ ಪಕ್ಷ ಜನಾರ್ದನ ರೆಡ್ಡಿ ಮೇಲೆ ಅಷ್ಟು ಅವಲಂಬಿತ ಆಗಿದ್ದೇನಾ ಅನ್ನುವಂಥ ಒಂದು ಅಪವಾದ, ಮತ್ತು ಈ ಸಂದರ್ಭದಲ್ಲಿ ಅದು ಸರಿಯಲ್ಲ. ಸೊ ತಾವು ಶ್ರೀರಾಮುಲು ಅವರು ಮೊಳಕಲ್ಮೂರು ಕ್ಷೇತ್ರಕ್ಕೆ ಹೋಗಿ ತಾವು ಪ್ರಚಾರ ಮಾಡೋದ್ರ ಮೂಲಕ ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರಿಗೆ, ಬಿ ಜೆ ಪಿ ಪಕ್ಷದ ಅಭಿಮಾನಿಗಳಿಗೆ ಜನಾರ್ದನ್ ರೆಡ್ಡಿ ಬಿ ಜೆ ಪಿ ಜೊತೆಯಲ್ಲೇ ಇದ್ದಾರೆ ಅನ್ನೋಂಥ ಒಂದು ಸಂದೇಶ ಕೊಟ್ಟಂಗಾಗುತ್ತೆ. ಹಾಗಾಗಿ ತಾವು ಈ ಒಂದು ಇದನ್ನು ತಾವು ಒಪ್ಪಲೇಬೇಕು ಅಂತೇಳಿ ಹೇಳಿದಾಗ ನಾನು ಅವ್ರ ಜೊತೆಯಲ್ಲಿ ಒಂದು ಮಾತನ್ನು ಹೇಳಿದೆ. ನಾನು ವಾಜಪೇಯಿ ಅವರಿಂದ ಹಿಡಿದು ವಾಜಪೇಯಿ ಅವ್ರ ಜೊತೆಯಲ್ಲಿ ಅವ್ರನ್ನ ದೂರದಿಂದ ನೋಡಿದ್ದಲ್ಲ ಸರ್, ನಾನು ತಾಯಿ ಸುಷ್ಮಾ ಸ್ವರಾಜ್ ಅವ್ರ ಮೂಲಕ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಪಾರ್ಲಿಮೆಂಟಲ್ಲಿ ನಾನು ಹೋಗಿ ಅವ್ರನ್ನ ಮೀಟ್ ಮಾಡಿದಾಗ ಅವರು ನನ್ನನ್ನು ಪ್ರೀತಿಯಿಂದ ಒಂದು ಅಪ್ಪಿಗೆ ಜೊತೆಗೆ ನನ್ನ ಕೈ ಇಟ್ಕೊಂಡು ಪಾರ್ಲಿಮೆಂಟಲ್ಲಿ ಸುಮಾರು 100 ಹೆಜ್ಜೆಗಳನ್ನ ಹಾಕಿದ್ದನ್ನು ನನ್ನ ಜೀವನದಲ್ಲಿ ಮರೆಯಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರತಿ ಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.